ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಫಿಟ್ ಆ್ಯಂಡ್ ಫೈನ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಗೋವಾ ಟ್ರಿಪ್ನ ಫೋರ್ತ್ ಡೇ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಡೇ ಒಂದು ಫ್ಲೈಟ್ ಜರ್ನಿ, ಕ್ಯಾಂಡಲಿಮ್ ಬೀಚ್ ವಿಸಿಟ್ಟು, ಕ್ಯಾಂಡಲಿಮ್ ಶಾಪಿಂಗ್ ವ್ಲಾಗನ್ನು ಶೇರ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಸೆಕೆಂಡ್ ಡೇ ಗೋವಾ, ನಾರ್ತ್ ಗೋವಾ ಆ್ಯಂಡ್ ಸೌತ್ ಗೋವಾ ಸೈಟ್ ಸೀಯಿಂಗ್ ಆಗಿರ್ಬೋದು, ಡಾಲ್ಫಿನ್ ಟ್ರಿಪ್ಪು, ಕ್ರೂಸ್ ಟ್ರಿಪ್ಪನ್ನು ಶೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಡೇ ಒಂದು ವಾಟರ್ ಆ್ಯಕ್ಟಿವಿಟೀಸ್, ಸ್ಕೂಬಾ ಡೈವಿಂಗ್ ಆಗ್ಬೋದು, ವಾಟರ್ ಸ್ಪೋರ್ಟ್ಸ್, ಆ ವ್ಲಾಗನ್ನು ಸಹ ಶೇರ್ ಮಾಡಿದ್ದೀನಿ. ಅದನ್ನೆಲ್ಲ ಚೆಕ್ ಮಾಡಿ ಇದು ಲಾಸ್ಟ್ ಡೇ ಆ್ಯಂಡ್ ಫೋರ್ತ್ ಡೇ ದೂದ್ ಸಾಗರ್ ವಾಟರ್ ಫಾಲ್ಸನ್ನು ವಿಸಿಟ್ ಮಾಡಿದ್ವಿ, ಆ ಒಂದು ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೊದಲೇ ಪ್ಯಾಕೇಜನ್ನು ಬುಕ್ ಮಾಡ್ಕೊಂಡಿದ್ರೆ ಅವರು ನಮ್ಮ ಹೋಟೆಲ್ ಹತ್ರನೇ ಬಂದು ಒಂದು ಮಿನಿ ಬಸ್ಸಲ್ಲಿ ನಮಗೆ ಈ ಒಂದು ಸ್ಪಾಟ್ಗೆ ಕರ್ಕೊಂಬರ್ತಾರೆ. ಅಲ್ಲಿ ಬ್ರೇಕ್ಫಾಸ್ಟು ಸಹ ಆಗುತ್ತೆ, ಅರ್ಲಿ ಮಾರ್ನಿಂಗ್ 6:30 ಬಿಡಬೇಕಾಗುತ್ತೆ. ಸೊ ಆದ್ದರಿಂದ ಬ್ರೇಕ್ಫಾಸ್ಟು ನಮಗೆ ಈ ಪ್ಲೇಸ್ಗೆ ಬಂದೇ ಮಾಡ್ಕೋಬೇಕಾಗತ್ತೆ, ಇಲ್ಲ ಹೋಟೆಲಿಂದ ನಾವು ಪ್ಯಾಕೇಜ್ ಅಥವಾ ಪಾರ್ಸಲ್ ಬೇಕಿದ್ರು ತಂದು ಈ ಸ್ಪಾಟಲ್ಲಿ ಮಾಡ್ಕೋಬೋದು. ಸೊ ಅಲ್ಲಿ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ಬೈ ವಾಕ್ ಒಂದು 2 ಮಿನಿಟ್ಸು ನಡ್ಕೊಂಬಂದರೆ ಅಲ್ಲಿ ಒಂದು ಟಿಕೆಟ್ ಕೌಂಟರ್ ಅನ್ನೋದು ಸಿಗುತ್ತೆ. ಸೊ ಮುಂಚೆನೇ ಪ್ಯಾಕೇಜ್ ಬುಕ್ ಮಾಡಿದರೆ ಟಿಕೆಟ್ ಕೌಂಟರಲ್ಲಿ ಟಿಕೆಟನ್ನು ತಗೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಮದೆಲ್ಲ ಪ್ರೀ ಪ್ಲ್ಯಾನ್ ಪ್ರೀ ಬುಕಿಂಗ್. ಆದ್ದರಿಂದ ನಾವು ಅಲ್ಲಿ ಸ್ವಲ್ಪ ಹೊತ್ತು ಜೀಪ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಇದು ಕೊಲ್ಲಂ ಗೋವಾ, ಅದೊಂದು ಪ್ಲೇಸು. ಈ ಪ್ಲೇಸ್ಗೆ ಬಂದರೆ ಇಲ್ಲಿ ನಮ್ಮ ದೂದ್ ಸಾಗರ್ ವಾಟರ್ ಫಾಲ್ಸ್ ಹತ್ರ ಕರ್ಕೊಂಡೋಗ್ತಾರೆ. ನೀವು ಇಲ್ಲೇ ಬಂದು ಟಿಕೆಟನ್ನು ತಗೊಳ್ಳೋರು ಈ ಒಂದು ಟಿಕೆಟ್ ಕೌಂಟರಲ್ಲಿ ಟಿಕೆಟನ್ನು ತೊಗೊಂಡ್ರೆ ಇಲ್ಲಿ ಒಂದು ಜೀಪನ್ನು ಪ್ರೊವೈಡ್ ಮಾಡ್ತಾರೆ, 7 ಜನಕ್ಕೆ ಒಂದು ಜೀಪ್ ರೀತಿ ಪ್ರೊವೈಡ್ ಮಾಡ್ತಾರೆ. ಸೊ ಆ ಜೀಪಲ್ಲಿ ನಾವು ವಾಟರ್ಫಾಲ್ಸ್ ಹತ್ರ ಆಲ್ಮೋಸ್ಟ್ ಒಂದು 40-45 ಮಿನಿಟ್ಸ್ ಡ್ರೈವ್ ಆಗುತ್ತೆ, ಅಲ್ಲಿಗೆ ಕರ್ಕೊಂಡೋಗ್ತಾರೆ. ಸೊ ನಾವಿಲ್ಲಿ ಜೀಪ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ನಮ್ಮ ಜೀಪು ಬಂತು, 7 ಮೆಂಬರ್ಸ್ ರೀತಿ ಒಂದು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಕಾಡ್ ಮಧ್ಯದಲ್ಲಿ ಈ ಒಂದು ಜರ್ನಿ ಅನ್ನೋದು ಆಗುತ್ತೆ. ಅರೌಂಡ್ ಒಂದು 45 ಮಿನಿಟ್ಸ್ ಆಯಿತು ಡ್ರೈವು. ರೋಡ್ಸ್ ಮಾತ್ರ ಸಿಕ್ಕಾಬಡೆ ಹಾರಿಬಲ್ಲು, ಮಣ್ಣು ರೋಡು, ತುಂಬ ಅಪ್ ಆ್ಯಂಡ್ ಡೌನ್ಸ್ ಜಾಸ್ತಿ, ಮತ್ತು ತುಂಬ ಧೂಳು ಕಾಡು ಮಧ್ಯೆ ಹೋಗುವಂಥದ್ದು, ಯಾವುದೇ ರೋಡ್ಸ್ ಇಲ್ಲ, ಈ ರೀತಿ ಇದೆ ರೋಡು, ಸಖತ್ ಹಾರಿಬಲ್ ಅನ್ನಿಸ್ತು. ಮಧ್ಯೆ ಮಧ್ಯೆ ಈ ರೀತಿ ಲೇಕ್ ಸಿಗುತ್ತೆ, ಒಂದು ಲೇಕ್ ಮಧ್ಯನೂ ಸಹ ಹಾದುಕೊಂಡು ಹೋಗುತ್ತೆ ಜೀಪು. ಅದಂತೂ ಸಖತ್ ಎಕ್ಸೈಟಿಂಗ್ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮಧ್ಯದಲ್ಲಿ ನಮಗೆ ಒಂದೆರಡು ಡೀರ್ ಸಿಕ್ತು, ನವಿಲ್ ಸಿಕ್ತು, ಈ ರೀತಿ ಕೆಲವೊಂದು ಪ್ರಾಣಿಗಳು ಕಣ್ಣಿಗೆ ಬೀಳುತ್ತೆ. ಬಟ್ ಕೇರ್ಫುಲ್ಲು, ಜೀಪಿಂದ ಕೆಳಗಡೆ ಇಳಿಯೋಕ್ಕೆ ಹೋಗಬಾರ್ದು. ಮಧ್ಯೆ ಸ್ವಲ್ಪ ಸ್ವಲ್ಪ ನೀರಿನ ಸೆಲೆಗಳು, ಅಲ್ಲಲ್ಲಿ ಚಿಕ್ಕ ಚಿಕ್ಕ ಫಾಲ್ಸ್ ಅನ್ನೋದು ಕಾಣಿಸುತ್ತೆ. ಸೊ ಆಲ್ಮೋಸ್ಟ್ ಜರ್ನಿ ಎಲ್ಲ ಮುಗಿಸ್ಕೊಂಡು ಈ ಒಂದು ಸ್ಪಾಟ್ಗೆ ಕರ್ಕೊಂಬಂದು ಜೀಪನ್ನು ನಿಲ್ಲಿಸ್ತಾರೆ. ಇಲ್ಲಿಂದ ನಾವು ಬೈ ವಾಕ್ ವಾಟರ್ಫಾಲ್ಸ್ಗೆ ಹೋಗಬೇಕು. ಅವರು ಜಸ್ಟ್ 1.5 ಅವರ್ ಮಾತ್ರ ಟೈಮನ್ನು ಕೊಡ್ತಾರೆ. ಇಲ್ಲಿಂದ ಹೊರಟಾಗ ಟೈಮನ್ನು ನೋಟ್ ಮಾಡ್ಕೋತಾರೆ. ನಾವು ಒಂದು ಪಕ್ಷ 1.5 ಅವರ್ಗಿಂತ ಲೇಟ್ ಆಗಿ ಬಂದರೆ ಎಕ್ಸ್ಟ್ರಾ ಅಮೌಂಟನ್ನು ನಮ್ಮ ಹತ್ರ ತಗೋತಾರೆ. ಆದ್ದರಿಂದ ನಮ್ಮ ಜರ್ನಿಯನ್ನು 1.5 ಅವರ್ಗೆ ಬೇಗ ಮುಗಿಸ್ಕೊಂಡು ಇದೇ ಸ್ಪಾಟ್ಗೆ ನಮ್ಮ ಜೀಪ್ ಹತ್ರ ಬರಬೇಕು. ಸೊ ಇಲ್ಲಿಂದ ನಡ್ಕೊಂಡು ಹೊರಟ್ವಿ. ಜೀಪಿಂದ ಒಂದು ಟ್ರೆಕ್ಕಿಂಗ್ ಅಂತಲೇ ಹೇಳ್ಬೋದು, ನೇಚರ್ ಮಧ್ಯೆ ನಡ್ಕೊಂಡು ಹೋಗುವಂಥದ್ದು. ಸುತ್ತಲೂ ಕಾಡು, ಮಧ್ಯೆ ಮಧ್ಯೆ ನೀರಿನ ಒಂದು ಸೆಲೆಗಳು ಸಿಗುತ್ತೆ, ಚಿಕ್ಕ ಚಿಕ್ಕ ಫಾಲ್ಸ್ ಸಿಗುತ್ತೆ, ಅದನ್ನೆಲ್ಲ ದಾಟ್ಕೊಂಡು ಹೋಗಬೇಕು. ಒಂದೆರಡು ಮೂರು ಚಿಕ್ಕ ಬ್ರಿಡ್ಜಸ್ಸು ಸಹ ಸಿಗುತ್ತೆ, ಅದನ್ನೆಲ್ಲ ಟ್ರೆಕ್ಕಿಂಗ್ ಮಾಡಿಕೊಂಡು ಹೋಗೋದು ಸಖತ್ ಮಜಾ ಆಯಿತು ಅಂತ ಹೇಳ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಒಂದು ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಕೋತಿಗಳು ತುಂಬ ಜಾಸ್ತಿ, ತುಂಬ ಕೇರ್ಫುಲ್ಲಾಗಿ ಇರಬೇಕು. ಬ್ಯಾಗನ್ನು ನಾವು ಇಟ್ಟು ಆ ಕಡೆ ಹೋದ್ವಿ ಅಂತ ಹೇಳಿದ್ರೆ ಬ್ಯಾಗ್ ಸಮೇತ ಹೊತ್ಕೊಂಡು ಹೋಗುತ್ತೆ. ಬ್ಯಾಗಲ್ಲಿ ಏನಾದರೂ ತಿಂಡಿ ಇದೆಯಾ ಅಂತ ತಿಂಡಿನ ತೊಗೊಂಡು ಬ್ಯಾಗನ್ನು ಬಿಸಾಕ್ಬಿಟ್ಟು ಹೋಗುತ್ತೆ. ಸೊ ಕೋತಿಗಳು ಇಲ್ಲಿ ತುಂಬ ಶಾರ್ಪು, ಕೇರ್ಫುಲ್ಲಾಗಿರಬೇಕು. ಮಧ್ಯೆ ಮಧ್ಯೆ ಈ ರೀತಿ ಬ್ರಿಡ್ಜಸ್ ಸಿಗ್ತಾ ಇರುತ್ತೆ, 2-3 ಬ್ರಿಡ್ಜ್ ಸಿಕ್ತು, ತುಂಬ ಚೆನ್ನಾಗಿತ್ತು. ಇದೊಂದು ಹೊಸ ಎಕ್ಸ್ಪೀರಿಯೆನ್ಸು ಈ ರೀತಿ ಟ್ರೆಕ್ಕಿಂಗನ್ನು ಮಾಡಿರೋದು. ಆಲ್ಮೋಸ್ಟ್ ಒಂದು 15 ಮಿನಿಟ್ಸ್ ಆಗುತ್ತೆ ಜೀಪಲ್ಲಿ ಇಳಿದು ವಾಟರ್ ಫಾಲ್ಸ್ವರೆಗೂ ಹೋಗೋದಕ್ಕೆ, 15-20 ಮಿನಿಟ್ಸೇ ಆಗುತ್ತೆ. ನಮಗೆ ಕೊಟ್ಟಿರೋದು ಜಸ್ಟ್ 1.5 ಅವರ್, ಆದ್ದರಿಂದ ಎಲ್ಲೂ ಟೈಮ್ ವೇಸ್ಟ್ ಮಾಡಿದೆ, ತುಂಬ ಕ್ವಿಕ್ಕಾಗಿ ಹೋಗ್ತಾ ಇದ್ವಿ. ಜೊತೆಗೆ ಇನ್ನೊಂದು ಎಸೆನ್ಷಿಯಲ್ ಥಿಂಗ್ ಅಂತ ಹೇಳಿದ್ರೆ, ಇಲ್ಲಿ ಚೇಂಜಿಂಗ್ ರೂಮ್ಸು 1-2 ಇರೋದಷ್ಟೇ. ಜೆಂಟ್ಸ್ಗೂ ಅದೇ ಚೇಂಜಿಂಗ್ ರೂಮು, ಮತ್ತು ಲೇಡೀಸ್ಗೂ ಅದೇ ಚೇಂಜಿಂಗ್ ರೂಮು. ಸೊ ಲೇಡೀಸ್ ಆಗಿರುವಂಥವ್ರು ಚೇಂಜಿಂಗ್ ರೂಮ್ನ ಯೂಸ್ ಮಾಡಿಕೊಂಡು, ಜೆಂಟ್ಸು ನೀವು ಔಟ್ಸೈಡೇ ಒಂದು ಬಂಡೆ ಹಿಂದೆನೋ ಮರದಿಂದನೋ ಚೇಂಜ್ ಮಾಡಿಕೊಂಡ್ರೆ ಬೆಟರ್ ಅನಿಸುತ್ತೆ. ಒಂದು ಚೇಂಜಿಂಗ್ ರೂಮಲ್ಲಿ ಒಂದಷ್ಟು ಉದ್ದ ಕ್ಯೂ ಅನ್ನೋದು ನಿಂತಿರ್ತಾರೆ. ಸೊ ಇಲ್ಲಿ ಲೆಫ್ಟ್ ಸೈಡ್ ಕಾಣಿಸ್ತಾ ಇರುವಂಥದ್ದು ಬ್ಲೂ ಕಲರ್ದು ಒಂದು ಚೇಂಜಿಂಗ್ ರೂಮು, ಮತ್ತು ರೈಟ್ ಸೈಡ್ ಈ ಗ್ರೀನ್ ಕಲರ್ದು ಇದೊಂದು ಚೇಂಜಿಂಗ್ ರೂಮು, ಎರಡೇ ಇದ್ದಿದ್ದು. ಬಟ್ ಅದು ಸಹ ಚೆನ್ನಾಗಿರಲಿಲ್ಲ. ನಾವಲ್ಲಿ ಕಂಪ್ಲೇಂಟನ್ನು ಮಾಡಿದ್ವಿ ಎನ್ಕ್ವೈರಿ ಒಂದು ರೂಮಲ್ಲಿ, ಬಟ್ ಅವರೇನು ಇಂಪ್ರೂವೈಸ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಅದೊಂದು ಡ್ರಾಬ್ಯಾಕು ಇಲ್ಲಿಗೆ ಬಂದರೆ. ಸೊ ಈ ರೀತಿ ಮಧ್ಯೆ ನೀರು ಹರಿತಾ ಇರುತ್ತೆ, ನೋಡೋಕ್ಕೆ ತುಂಬ ಒಂದು ನೇಚರ್ ಮಧ್ಯೆ ಇರೋದಕ್ಕೆ ಎಷ್ಟು
ಎಷ್ಟು ಪೀಸ್ಫುಲ್ ಆಗಿ ಎಷ್ಟು ಫ್ರೆಶ್ ಆಗಿರುತ್ತೆ ಅಂತಂದರೆ ಅಷ್ಟು ಎಂಜಾಯ್ ಮಾಡಿದ್ವಿ. ಬಟ್ ನಾವು ಹೋದಾಗ ಸ್ವಲ್ಪ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ, ಬಟ್ ಅರ್ಲಿಯಾಗಿ ಬಿಟ್ಟಿದ್ದರಿಂದ ಅಷ್ಟು ಗೊತ್ತಾಗಲಿಲ್ಲ. ಟೈಮ್ ಹೋಗ್ತಾ ಹೋಗ್ತಾ ಬಿಸಿಲು ಅನ್ನೋದು ಜಾಸ್ತಿ ಆಗ್ತಾ ಇತ್ತು. ಈ ವ್ಯೂ ಅಂತೂ ಸೂಪರ್ಬ್, ಇದು ನೀವು ಫಿಲಮ್ಸಲ್ಲಿ ನೋಡಿರ್ಬೋದು ಸಾಮಾನ್ಯ. ಈಗ ಸ್ವಲ್ಪ ನೀರು ಕಡಿಮೆನೇ ಇದೆ, ಬಟ್ ಸೀಸನ್ ವೈಸ್ ಆಗಸ್ಟಿಂದ ಹೋದರೆ ನೀರು ಸಖತ್ತಾಗಿ ಹರಿತಾ ಇರುತ್ತೆ. ಮೇಲ್ಗಡೆ ಟ್ರೈನು ಸಹ ಪಾಸ್ ಆಗುತ್ತೆ. ಆ ವ್ಯೂ ಅಂತೂ ಎಕ್ಸಲೆಂಟ್. ನಾವಿದ್ದಾಗಲೂ ಒಂದು ಟ್ರೈನ್ ಮೇಲೆ ಪಾಸ್ ಆಯಿತು, ಬಟ್ ಅದು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸುಮಾರು ಮೂವೀಸಲ್ಲಿ ಈ ಒಂದು ಸೀನನ್ನು ನೀವು ನೋಡೇ ಇರ್ತೀರ. ಸಾಂಗ್ಸಲ್ಲಿ ಆಗಿರ್ಬೋದು, ಫಿಲ್ಮ್ ಶೂಟಿಂಗ್ಸಲ್ಲಿ ಈ ಸ್ಪಾಟನ್ನು ತುಂಬ ಫಿಲಮ್ಸಲ್ಲಿ ತೆಗೆದಿದ್ದಾರೆ. ಅಟ್ ಲಾಸ್ಟ್ ಒಂದು ದೂದ್ ಸಾಗರ್ ವಾಟರ್ ಫಾಲ್ಸ್ ಅಥವಾ ಬಂದೇ ಬಿಟ್ವಿ. ಏನ್ರಿ ವ್ಯೂ ಇದು, ಅಪ್ಪ ನೇಚರ್ ಇಷ್ಟು ಸುಂದರವಾಗಿದೆ, ಅಪ್ಪ ಕಣ್ಣು ತುಂಬ್ಕೋಬೇಕು. ಎಷ್ಟೊತ್ತಿದ್ರು ಅಲ್ಲಿ ನಮಗೆ ತೃಪ್ತಿನೇ ಆಗಲ್ಲ. ಬಟ್ 1.5 hours ಪ್ರತಿಯೊಬ್ಬರಿಗೂ ಕೊಟ್ಬಿಟ್ಟಿರ್ತಾರೆ, ಯಾಕೆಂದರೆ ವಿಸಿಟರ್ಸ್ ಜಾಸ್ತಿ ಇರೋದ್ರಿಂದ ಎಲ್ಲರೂ ಬಂದು ಇಲ್ಲೇ ಸೇರಿಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ. ಒಂದು ಜೀಪಲ್ಲಿ ಬಂದವ್ರಿಗೆ 1.5 hours ಅಷ್ಟೇ ಟೈಮು, ಅದ್ರ ಮೇಲೆ ಒಂದು 15-20 minutes ಎಕ್ಸ್ಟ್ರಾ ಸ್ಪೆಂಡ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಸ್ಪೆಂಡ್ ಮಾಡಿದ್ರೆ ಎಕ್ಸ್ಟ್ರಾ ಚಾರ್ಜ್ ಏನೋ ಮಾಡ್ತಾರೆ, ಸೊ ಪ್ರಾಬ್ಲಮ್ ಆಗುತ್ತೆ. ಅವ್ರು ಮಾಡಿರೋ ರೂಲ್ಸು ಕರೆಕ್ಟಾಗೇ ಇದೆ, ಎಲ್ಲರಿಗೂ ಒಂದು ಟೈಮ್ ಅನ್ನೋದು ಸಿಗಬೇಕು, ಕ್ರೌಡನ್ನು ಅವಾಯ್ಡ್ ಮಾಡೋದಕ್ಕೆ ಈ ರೀತಿ ರೂಲ್ಸನ್ನು ಮಾಡಿದ್ದಾರೆ. ನಾವು ಬಂದ್ವಿ, ಆಲ್ಮೋಸ್ಟ್ 1.5 hours ಇಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀರು ತುಂಬಾ ಜಾಸ್ತಿ ಇರಲಿಲ್ಲ, ಬಟ್ ನೀರಿತ್ತು. ಆ ಫಾಲ್ಸ್ ನೋಡೋದಕ್ಕೆ ಮತ್ತು ಆ ಫಾಲ್ಸ್ ಕೆಳಗಡೆ ಹೋಗೋದಕ್ಕೆ ಸಖತ್ ಮಜಾ ಆಯಿತು. ಲೈಫ್ ಜಾಕೆಟ್ಸನ್ನು ಅವರೇ ಕೊಡ್ತಾರೆ, ಮಸ್ಟ್ ಆ್ಯಂಡ್ ಶುಡ್ ಲೈಫ್ ಜಾಕೆಟ್ಸನ್ನು ವೇರ್ ಮಾಡಲೇಬೇಕು. ಅದನ್ನು ವೇರ್ ಮಾಡಿದ್ರೆ ಸ್ವಿಮ್ ಬರದೇರೂ ಸಹ ನೀರಲ್ಲಿ ಆರಾಮಾಗಿ ಇಳಿಬೋದು. ನಮಗೆ ಯಾವುದೇ ರೀತಿಯಾದ ಸ್ವಿಮ್ಮಿಂಗ್ ಬರೋದಿಲ್ಲ, ಆದರೂ ಸಹ ನಾವು ನೀರಲ್ಲಿ ಇಳಿದ್ವಿ, ತೇಲ್ತಾ ಇದ್ವಿ, ತುಂಬ ಸೂಪರ್ಬ್ ಆಗಿತ್ತು. ನೀರಲ್ಲಿ ಮುಳುಗೋಗ್ತೀವಿ ಅನ್ನೋ ಭಯ ಇರೋದಿಲ್ಲ. ಎಲ್ಲರೂ ಮಸ್ಟ್ ಆ್ಯಂಡ್ ಶುಡ್ ಲೈಫ್ ಜಾಕೆಟ್ಸನ್ನು ವೇರ್ ಮಾಡಿಕೊಂಡೇ ಇಳಿಬೇಕು. ಸೊ ಇಲ್ಲಿ ಮೀನುಗಳು ಸಹ ತುಂಬ ವೆರೈಟೀಸಲ್ಲಿ ಇತ್ತು, ದೊಡ್ಡ ದೊಡ್ಡದಾಗೇ ಇತ್ತು. ನಮಗೆ ಯಾವುದೇ ಮೀನು ಕಚ್ಚಲಿಲ್ಲ, ಬಟ್ ಕೆಲವರು ವಾಟರ್ ಫಾಲ್ಸ್ ಕೆಳಗಡೆ ಹೋಗಿರೋವಂಥವ್ರಿಗೆ ಏನೋ ಕಚ್ತಾ ಇತ್ತು ಅಂತಲೂ ಸಹ ಹೇಳಿದ್ರು. ಬಟ್ ನಮಗೆ ಯಾವುದೇ ರೀತಿಯಾದ ಎಕ್ಸ್ಪೀರಿಯೆನ್ಸ್ ಆಗಲಿಲ್ಲ. ಸೊ ಕೋತಿಗಳಿದೆ, ಜಾಗೃತಿ ಜಾಗೃತಿ ಜಾಗೃತಿ. ಕೆಲವ್ರದ್ದು ಬ್ಯಾಗನ್ನು ತೊಗೊಂಡು ಓಡೋಗಿತ್ತು, ಸುಮಾರು ಜನದ್ದು ತಿಂಡಿಗಳಲ್ಲೇ ಎಸ್ಕೇಪ್ ಮಾಡಿಬಿಟ್ಟಿತ್ತು ಕೋತಿಗಳು. ಸೊ ವಾಟರ್ ಫಾಲ್ಸ್ ಕೆಳಗಡೆ ಯಾರಿಗೆ ನೀರು ಇಷ್ಟ ಇಲ್ಲ ಅಲ್ವಾ? ಸ್ವಿಮ್ ಬರದೇ ಇರೋರು ಸಹ ಇಲ್ಲಿ ಜಾಕೆಟ್ಸನ್ನು ಹಾಕ್ಕೊಂಡು ಆರಾಮ್ಸೆ ಸ್ವಿಮ್ಮನ್ನು ಮಾಡ್ಬೋದು, ಫ್ಲೋಟನ್ನು ಮಾಡ್ಬೋದು. ನಾವು ಸಹ ಟ್ರೈ ಮಾಡಿದ್ವಿ, ಜಾಕೆಟ್ಸ್ ಹಾಕಿರೋದ್ರಿಂದ ಏನೋ ಒಂದು ಧೈರ್ಯ, ಫ್ಲೋಟನ್ನು ಮಾಡಿಕೊಂಡು ಸುಮಾರು ಹೊತ್ತು ನೀರಲ್ಲೇ ಇದ್ವಿ. ಆಲ್ಮೋಸ್ಟ್ 1.5 hours 1 hour ನೀರಲ್ಲೇ ಇದ್ವಿ. ಮಿಕ್ಕಿದ ಟೈಮು ಟ್ರೆಕ್ಕಿಂಗು ಬರೋದು ಹೋಗೋದೇ ಆಗುತ್ತೆ. ಫಾಲ್ಸು ಸಹ ಸಕ್ಕದಾಗಿತ್ತು, ಮೈಕೈ ನೋವಿದ್ರೆ ಎಲ್ಲ ಹೋಗುತ್ತೆ ಆ ಫಾಲ್ಸ್ ಕೆಳಗಡೆ ನಿಂತಿದ್ರೆ. ತುಂಬ ಸೂಪರ್ಬಾಗಿ ಎಂಜಾಯ್ ಮಾಡಿದ್ವಿ. ಶಶಾಂಕಂತೂ ನೀರಲ್ಲೇ ಇದ್ದ, ಫುಲ್ ಆ ಮೂಲೆಯಿಂದ ಈ ಮೂಲೆಗೆ ಸ್ವಿಮ್ ಮಾಡಿಕೊಂಡು ಅಪ್ಪ ಮಗ ಇಬ್ಬರು ಸಕ್ಕದಾಗೆ ಎಂಜಾಯ್ ಮಾಡಿದ್ರು. ನಾವಂತೂ ಸುಮ್ಮನೆ ಜಾಕೆಟ್ ಹಾಕ್ಕೊಂಡಿದ್ದೀವಲ್ಲ ಅನ್ನೋ ಧೈರ್ಯಕ್ಕೆ ತೇಲ್ತಾ ಇದ್ವಿ ಸ್ವಲ್ಪ ಹೊತ್ತು. ಕೆಳಗಡೆ ಬಂಡೆ ಮೇಲೆ ಕೂತ್ಕೊಂಡು ಕಾಲನ್ನು ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ತಾ ಇದ್ವಿ ಬಂಡೆ ಮೇಲೆ ಕೂತ್ಕೊಂಡು. ಈ ರೀತಿ ಸ್ವಲ್ಪ ತೇಲೋದಕ್ಕೆ ಟ್ರೈ ಮಾಡಿದೆ, ಚೆನ್ನಾಗಿತ್ತು. ಬಿದ್ದೋಗೋದಿಲ್ಲ, ಫಸ್ಟ್ ಟೈಮ್ ಭಯ ಆಗುತ್ತೆ. ಬಟ್ ಒಂದು ಸಲ ಈ ರೀತಿ ಒಂದು ಬ್ಯಾಲೆನ್ಸ್ ಆಗಿ ಮಲ್ಕೊಂಡ್ರೆ ಅದೇ ರೀತಿ ಮಲಗಿರ್ತೀವಿ, ತಣ್ಣಗೆ ಕೂಲಾಗಿ ಚೆನ್ನಾಗಿರುತ್ತೆ. ಸೊ ಈ ರೀತಿ ಸ್ವಲ್ಪ ಹೊತ್ತು ಬಂಡೆ ಮೇಲೆ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಬಂದರೆ ಎಂಜಾಯ್ ಮಾಡ್ಬೋದು ರೀ. ಫ್ರೆಂಡ್ಸು ಒಂದು ಗ್ರೂಪಲ್ಲಿ ಬಂದರೆ ಖಂಡಿತವಾಗ್ಲೂ ಈ ಸ್ಪಾಟಲ್ಲಿ ಎಂಜಾಯನ್ನು ಮಾಡ್ಬೋದು. ನೀವು ಪ್ಯಾಕೇಜನ್ನು ತೊಗೊಂಡಿದ್ರೆ ನೀವು ಗೋವಾದಲ್ಲಿ ಇರುವಂಥ ಹೋಟೆಲ್ ಹತ್ರನೇ ಬಂದು ನಿಮ್ಮನ್ನು ಪಿಕಪ್ ಮಾಡಿಕೊಂಡು ಬರ್ತಾರೆ. ಅರ್ಲಿ ಮಾರ್ನಿಂಗ್ 6:30 ರೆಡಿ ಇರೋದಕ್ಕೆ ಒಂದು ಮೆಸೇಜನ್ನು ಕೊಡ್ತಾರೆ. ಸೊ 6:30 ನೀವು ಮೈನ್ ರೋಡ್ಗೆ ಬಂದರೆ ನಿಮ್ಮನ್ನು ಪಿಕಪ್ ಮಾಡಿಕೊಂಡು ಈ ಒಂದು ಕೊಲ್ಲಮ್ ಅನ್ನೋ ವಿಲೇಜ್ಗೆ ಕರ್ಕೊಂಬರ್ತಾರೆ. ಪ್ಯಾಕೇಜ್ ಮೊದಲೇ ಬುಕ್ ಆಗಿರೋದ್ರಿಂದ ಯಾವುದೇ ರೀತಿಯಾದ ಟೆನ್ಷನ್ ಇರೋದಿಲ್ಲ. ಇಲ್ಲ ಅಂತಂದರೆ ನೀವು ಲೋಕಲ್ ಒಂದು ಟೂರಿಸ್ಟ್ ಅವ್ರನ್ನ ಏಜೆಂಟ್ಗಳನ್ನ ಕನ್ಸಲ್ಟ್ ಮಾಡಿದ್ರೆ ಅವರೇ ಪ್ಯಾಕೇಜನ್ನು ಮಾಡಿಕೊಡ್ತಾರೆ. ಪರ್ ಡೇ ಪರ್ ಪರ್ಸನ್ನು ಈ ಒಂದು ಟ್ರಿಪ್ಗೆ ಬರಬೇಕಿದ್ರೆ ಒಂದು 1.5 to 2,000 ಚಾರ್ಜ್ ಮಾಡ್ತಾರೆ ವಿತ್ ಲಂಚ್ ಜೊತೆಗೆ. ಸೊ ನೀವು ಪ್ಯಾಕೇಜ್ ಲೋಕಲ್ ಪ್ಯಾಕೇಜ್ ಅಥವಾ ಲೋಕಲ್ ಟೂರಿಸ್ಟನ್ನು ನೀವು ಕನ್ಸಲ್ಟ್ ಮಾಡಿದ್ರೆ ಈ ಪ್ಯಾಕೇಜ್ಗೆ ಆರಾಮ್ಸೆ ಗೋವಾಗೆ ಬಂದಾಗ ದೂದ್ಸಾಗರ್ಗೆ ಭೇಟಿಯಾಗ್ಬೋದು. ಸೊ 1.5 hours ಆದಮೇಲೆ ನಾವು ಹೊರಗಡೆ ಬಂದು ಡ್ರೆಸ್ ಚೇಂಜ್ ಮಾಡಿ ಜೀಪಿಂದ ವಾಪಸ್ ಅದೇ ಸ್ಪಾಟ್ಗೆ ಬಂದ್ವಿ ಟಿಕೆಟ್ ಕೌಂಟರ್ ಹತ್ರ. ಅಲ್ಲಿ ಈ ಒಂದು ಜಂಗಲ್ ರೆಸಾರ್ಟ್ಗೆ ಬರೋದಕ್ಕೆ ನಮಗೆ ಮುಂಚೆನೇ ಹೇಳಿದರು. ನಾವು ಈ ಒಂದು ಜಂಗಲ್ ರೆಸಾರ್ಟ್ಗೆ ಬಂದ್ವಿ, ಆಲ್ಮೋಸ್ಟ್ ಒಂದು 12:30 ಅಷ್ಟೊತ್ತಿಗೆ ಈ ರೆಸಾರ್ಟ್ಗೆ ಬಂದ್ವಿ. ಸೊ 12:30 ಅಷ್ಟೊತ್ತಿಗೆ ಲಂಚನ್ನು ಪ್ರೊವೈಡ್ ಮಾಡೋಕ್ಕೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಅವ್ರಿಗೆ ಮುಂಚೆನೇ ಕೊಟ್ಟಿರ್ತಾರೆ. ತುಂಬ ಸೂಪರ್ಬ್ ಆಗಿತ್ತು ಈ ಒಂದು ಜಂಗಲ್ ರೆಸಾರ್ಟು. ಜಂಗಲ್ ಒಳಗಡೆ ಕಟ್ಟಿರುವಂಥ
ಯಾವುದೋ ಜಂಗಲ್ ಒಳಗಡೆನೆ ಇದ್ದೀವಿ ಅಂತ ಅನಿಸ್ತಾ ಇತ್ತು. ಸುತ್ತಲೂ ಅನಿಮಲ್ಸು, ಈ ರೀತಿ ಒಂದು ಬೊಂಬೆಗಳು, ಮತ್ತು ಎಲ್ಲ ಮೇಲೆ ಹಟ್ಟಿಂದ ಕಟ್ಟಿರುವಂಥದ್ದು, ಬರೀ ಬ್ಯಾಂಬುದು ಫರ್ನಿಚರ್ಸು, ಎಲ್ಲ ವುಡ್ಡಲ್ಲೇ ಇರುವಂಥದ್ದು, ಸರೌಂಡಿಂಗ್ಸ್ ಫುಲ್ಲು ಗ್ರೀನ್ ಗ್ರೀನ್ ಆಗಿ ಆರ್ಟಿಫಿಷಿಯಲ್ ಆಗಿದ್ದರೂ ಸಹ ಒಂದು ಜಂಗಲ್ ರೆಸಾರ್ಟು ತುಂಬ ಕಾಮ್ ಆ್ಯಂಡ್ ಪೀಸ್ಫುಲ್ ಆಗೇ ಇತ್ತು ಅಂತ ಹೇಳ್ಬೋದು. ಅಲ್ಲಿ ವಾಟರಲ್ಲಿ ಆಡ್ಕೊಂಡು ಬಂದು ಇಲ್ಲಿ ಎಲ್ಲ ಸೇರ್ತಾ ಇದ್ರು ನಮ್ಮ ಪ್ಯಾಕೇಜ್ ಅವರು. ಸೊ ಇಲ್ಲಿ ಎಲ್ಲ ಸೇರಿ ಒಂದು 12:30 ಅಷ್ಟೊತ್ತಿಗೆ ಲಂಚನ್ನು ಸಹ ಪ್ರೊವೈಡ್ ಮಾಡಿದ್ರು. ಎಲ್ಲ ಹೆಲ್ತಿ, ಒಂದು ಆರ್ಗ್ಯಾನಿಕ್ ಲಂಚ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಲಂಚು ಸಹ. ಇದು ಒಂದು ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ ಲಂಚ್ ಅನ್ನೋದು. ನಿಮಗೆ ಎಕ್ಸ್ಟ್ರಾ ಏನಾದರೂ ಐಸ್ ಕ್ರೀಮ್ಸು, ಜ್ಯೂಸಸ್ಸು, ಕರ್ಡ್ಸು ಬೇಕು ಅಂದರೆ ಇಲ್ಲಿ ಪೇ ಮಾಡಿ ಸಹ ನೀವು ತೊಗೊಂಡು ಎಂಜಾಯ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಒಂದು ದೂಧ್ ಸಾಗರ್ ವಾಟರ್ಫಾಲ್ಸ್ನ ಜರ್ನಿ. ನೀವು ಗೋವಾಗೆ ಬಂದರೆ ಖಂಡಿತವಾಗ್ಲೂ ಈ ಒಂದು ದೂಧ್ ಸಾಗರನ್ನು ವಿಸಿಟ್ ಮಾಡಿ. ಮಳೆಗಾಲದಲ್ಲಿ ದೂಧ್ ಸಾಗರ್ ವಾಟರ್ಫಾಲ್ಸು ಕ್ಲೋಸ್ ಆಗಿರುತ್ತೆ, ಎಂಟ್ರಿ ಇರೋದಿಲ್ಲ. ಬಿಕಾಸ್ ನಾವು ಲೇಕ್ ಒಳಗಡೆ ಎಲ್ಲ ಜೀಪನ್ನು ತೊಗೊಂಡು ಹೋಗಬೇಕು. ಮಳೆಗಾಲದಲ್ಲಿ ಅಲ್ಲೆಲ್ಲ ನೀರು ತುಂಬ ಹರಿತಾ ಇರೋದ್ರಿಂದ ಒಂದು 3 ಮಂತ್ಸು ಕ್ಲೋಸ್ ಮಾಡಿಬಿಟ್ಟಿರ್ತಾರೆ. ಮೋಸ್ಟ್ಲಿ ಆಗಸ್ಟಿಂದ ಒಂದು ಅಕ್ಟೋಬರ್ವರೆಗೂ 3-4 ಮಂತ್ಸ್ ಇರೋದಿಲ್ಲ ದೂಧ್ ಸಾಗರು. ಅದನ್ನು ನೀವು ಕನ್ಫರ್ಮ್ ಮಾಡಿಕೊಂಡು ಯಾವಾಗ ಓಪನ್ ಇರುತ್ತೆ ಆವಾಗ ಇಲ್ಲಿಗೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಗೋವಾಗೆ ಬಂದರೆ ಗೋವಾಯಿಂದ ಜಸ್ಟ್ 1 hour, 1.5 hour ಇಲ್ಲಿಗೆ ಒಂದು ಡ್ರೈವ್ ಆಗುತ್ತೆ. ಸೊ ಲಂಚಲ್ಲಿ ನಮಗೆ ಚಪಾತಿ, ಕರಿ, ದಾಲು, ರೈಸು, ಒಂದು ರೀತಿ ಸ್ವೀಟು, ಸಲಾಡು, ಒಂದು ರೀತಿ ಪಲ್ಯ, ಚೆನ್ನಾ ಮಸಾಲೆ ಇತ್ತು, ಸಖತ್ತಾಗೇ ಇತ್ತು. ಒಂದು ಹೆಲ್ತಿ ವೆಜಿಟೇರಿಯನ್ ಲಂಚನ್ನು ಸಹ ಎಂಜಾಯ್ ಮಾಡಿದ್ವಿ. ಲಂಚೆಲ್ಲ ಆದಮೇಲೆ ಸೇಮ್ ವೆಹಿಕಲ್ಲು ನಮಗೆ ಗೋವಾ ಹೋಟೆಲ್ಗೆ ಡ್ರಾಪ್ ಮಾಡಿ ಹೋಯಿತು. ಇದಾಗಿತ್ತು ದೂಧ್ ಸಾಗರ್ ವಾಟರ್ಫಾಲ್ಸ್ನ ಒಂದು ಗೋವಾ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.